ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಗೋಪಿಕಾ ಗೀತೆ ಎಂಬ 31ನೆಯ ಅಧ್ಯಾಯಕ್ಕೆ ಸ್ವಾಗತ. ಗೋಪಿಕಾ ಸ್ತ್ರೀಯರು ಭಗವಂತನ ವಿರಹ ಗೀತೆಯನ್ನು ಅನನ್ಯ ಶರಣರಾಗಿ, ಅನನ್ಯ ಮನಸ್ಕರಾಗಿ, ಅನನ್ಯ ಭಕ್ತಿಯಿಂದ, ಚೇತೋಹಾರಿಯಾದ ಕಂಠಮಾಧುರ್ಯದಿಂದ ಜೊತೆಗೂಡಿ ಹಾಡುತ್ತಾರೆ. ಜಯತಿ ತೇಧಿಕಂ ಜನ್ಮನಾವ್ರಜ ಶ್ರಯತ ಇಂದಿರಾ ಶಶ್ವದತ್ರ ಹಿ ದಯಿತ ದೃಶ್ಯತಾಂ ದಿಕ್ಷುತಾವಕಾ ತ್ವಯಿ ಧೃತಾಸವ ತ್ವಾಂ ವಿಚಿನ್ಮತೆ. ಪ್ರಿಯಕರನೇ ಕೃಷ್ಣ, ಮಾಧವ, ನೀನು ಇಲ್ಲಿ ಹುಟ್ಟಿದ ಕಾರಣದಿಂದಾಗಿ ಈ ವ್ರಜದ ಮಹಿಮೆಯು ವೈಕುಂಠವೇ ಮೊದಲಾದ ಮಹಾ ಪುಣ್ಯಲೋಕಗಳಿಗಿಂತಲೂ ಹೆಚ್ಚಾಗಿ ಬಿಟ್ಟಿದೆ. ನೀನು ಎಲ್ಲಿ ಜನ್ಮ ತಾಳಿದಂದಿನಿಂದಲೇ ಸೌಂದರ್ಯದ ನಿಧಿಯಾದ ಸಂಪದ್ಭರಿತಳಾದ ಲಕ್ಷ್ಮೀದೇವಿಯು ವೈಕುಂಠವನ್ನು ಪರಿತ್ಯಜಿಸಿ ನಿತ್ಯ ನಿರಂತರವಾಗಿ ಎಲ್ಲಿಯೇ ವಾಸ ಮಾಡುತ್ತಿದ್ದಾಳೆ. ಪ್ರಿಯನೇ, ಇಂತಹ ಪರಮ ಪವಿತ್ರವಾದ ವ್ರಜಕ್ಕೆ ಸೇರಿದ ನಿನ್ನವರೇ ಆದ ನಿನ್ನ ದಿವ್ಯ ಚರಣಾರವಿಂದಗಳಲ್ಲಿಯೇ ಪಾದಾರ್ಪಣೆ ಮಾಡಿರುವ, ಪ್ರಾಣಾರ್ಪಣೆ ಮಾಡಿರುವ ಗೋಪಿಯರು ನಿನ್ನನ್ನು ದಿಕ್ಕುಗಳಲ್ಲಿ ಹುಡುಕುತ್ತಿದ್ದಾರೆ. ಅವರಿಗೆ ದರ್ಶನವಿತ್ತು ಕಾಪಾಡು ಸ್ವಾಮಿಯೇ. ಶರದುದಾಶಯೇ ಸಾಧು ಜಾತ ಸರಸಿಜೋದರ ಶ್ರೀಮುಷಾದೃಶ ಸುರತನಾಥತೆ ಶುಲ್ಕದಾಸಿಕಾ ವರಧ ನಿಘ್ನತೋ ನೇಹ ಕಿಂವದಃ. ಪ್ರತಿಕ್ರೀಡೆಗೆ ಸ್ವಾಮಿಯಾಗಿರತಕ್ಕವನೇ, ವರದನೆ, ನಾವು ಬೆಲೆಯಿಲ್ಲದ ದಾಸಿಯರಾಗಿದ್ದೇವೆ. ಶರತ್ಕಾಲದಲ್ಲಿ ಸರೋವರಗಳಲ್ಲಿ ಸೊಂಪಾಗಿ ಬೆಳೆದಿರುವ ಕಮಲ ಪುಷ್ಪಗಳ ಕಾಂತಿಯನ್ನು ಅಪಹರಿಸುವ ಕಣ್ಣುಗಳಿಂದ ನೀನು ನಮ್ಮನ್ನು ಕೊಲ್ಲುತ್ತಿರುವೆ. ನಿನ್ನ ನೋಟವನ್ನು ನೆನೆದರೇನೆ ನಾವು ಸೊಕ್ಕಿ ಕೆಳಕ್ಕೆ ಬೀಳುತ್ತೇವೆ. ಇದು ನಿಜವಾದ ವಧೆಯಲ್ಲವೇ? ವಿಷಜಲಾಪ್ಯಯ ದ್ವ್ಯಾಲ ರಾಕ್ಷಸ ವರ್ಷ ಮಾರುತ ದ್ವೈದ್ಯುತಾನಲ ವೃಷಮಯಾತ್ಮಜ ವಿಶ್ವತೋ ಭಯ ದೃಷಭತೆ ವಯಂ ರಕ್ಷಿತಾಮುಹು. ಪುರುಷ ಶ್ರೇಷ್ಠನೇ, ಯಮುನಾ ನದಿಯಲ್ಲಿದ್ದ ವಿಷಮಿಶ್ರಿತವಾದ ಜಲದ ಪಾನದಿಂದ ಸನ್ನಿಹಿತವಾಗಿದ್ದ ಮೃತ್ಯುವಿನಿಂದ ನಮ್ಮನ್ನು ಪಾರು ಮಾಡಿರುವೆ. ಹೆಬ್ಬಾವಿನ ರೂಪದಿಂದಿದ್ದ ಅಘಾಸುರನಿಂದಲೂ ನಮ್ಮನ್ನು ರಕ್ಷಿಸಿರುವೆ. ಇಂದ್ರನು ಕಳುಹಿಸಿದ್ದ ಪ್ರಚಂಡವಾದ ಮಳೆ ಗಾಳಿಗಳಿಂದಲೂ ಸಿಡಿಲುಗಳಿಂದಲೂ ನಮ್ಮನ್ನು ರಕ್ಷಿಸಿರುವೆ. ವೃಷಭಾಸುರನಿಂದಲೂ ಮಯಾಸುರನ ಮಗನಾದ ತೃಣಾವರ್ತನಿಂದಲೂ ನಮ್ಮನ್ನು ಕಾಪಾಡಿರುವೆ. ಹೀಗೆ ಸಕಲ ವಿಧವಾದ ಭಯಗಳಿಂದಲೂ ನಮ್ಮನ್ನು ಪದೇ ಪದೇ ರಕ್ಷಿಸಿರುವ ನೀನು ಈಗೇಕೆ ನಮ್ಮ ಮೇಲೆ ದಯ ತೋರುತ್ತಿಲ್ಲ? ನಖಲು ಗೋಪಿಕಾ ನಂದನೋ ಭವ ಅಖಿಲ ದೇಹಿನ ಅಂತರಾತ್ಮಧೃಕ್ ವಿಖನ ಸಾರ್ಥಿತೋ ವಿಶ್ವಗುಪ್ತಯೇ ಸಖವುದೇ ಇವಾನ್ ಸಾತ್ವತಾಂ ಕುಲೇ. ಪ್ರಾಣ ಸಖನೆ, ನೀನು ಯಶೋದಾನಂದನನು ಮಾತ್ರವೇ ಅಲ್ಲ, ನೀನು ಸಮಸ್ತ ದೇಹಧಾರಿಗಳ ಹೃದಯದಲ್ಲಿಯೂ ಅಂತರ್ಯಾಮಿಯಾಗಿದ್ದು ಅವರ ಪಾಪ ಪುಣ್ಯ ಕರ್ಮಗಳಿಗೆ ಸಾಕ್ಷೀಭೂತನಾಗಿರುವೆ. ಬ್ರಹ್ಮದೇವರ ಪ್ರಾರ್ಥನೆಯಂತೆ ವಿಶ್ವವನ್ನು ರಕ್ಷಿಸುವ ಸಲುವಾಗಿ ಸಾತ್ವತ ವಂಶದಲ್ಲಿ ಅವತಾರ ಮಾಡಿರುವೆ. ವಿರಚಿತಾ ಭಯಂ ವೃಷ್ಣಿಧುರ್ಯತೆ ಚರಣಮೀಯುಷಾಂ ಸಂಸೃತೇರ್ಭಯ ಕರಸರೋರುಹಂ ಕಾಂತಕಾಮದಂ ಶಿರಸಿ ದೇಹಿನ ಶ್ರೀಕರಗ್ರಹಂ. ಪ್ರಾಣಕಾಂತನೇ, ವೃಷ್ಣಿಶ್ರೇಷ್ಠನೇ, ಜನನ ಮರಣ ರೂಪವಾದ ಸಂಸಾರ ಭಯದಿಂದ ಪೀಡಿತರಾಗಿರತಕ್ಕವರು ಅಂತಹ ಸಂಸಾರದಿಂದ ಮುಕ್ತರಾಗಲು ನಿನ್ನ ಚರಣ ಕಮಲಗಳನ್ನು ಆಶ್ರಯಿಸುತ್ತಾರೆ. ಅಂತಹವರಿಗೆ ನೀನು ಅಭಯ ಹಸ್ತವನ್ನು ನೀಡುವೆ. ಸಮಸ್ತ ಭಕ್ತರ ಅಭಿಲಾಷೆಗಳನ್ನು ಪೂರ್ಣಗೊಳಿಸಿಕೊಡುವ ಲಕ್ಷ್ಮೀದೇವಿಯ ಪಾಣಿಗ್ರಹಣ ಮಾಡಿದ ಮತ್ತು ಭಕ್ತರ ವಿಷಯದಲ್ಲಿ ಅಭಯ ಮುದ್ರೆಯನ್ನು ತೋರುವ ಅಂತಹ ಭವ್ಯವಾದ ಕರಕಮಲವನ್ನು ನಮ್ಮ ತಲೆಯ ಮೇಲಿರಿಸು ಸ್ವಾಮಿಯೇ. ವೃಜಜನಾರ್ತಿಹನ್ ವೀರಯೋಷಿತ ನಿಜ ಜನಸ್ಮಯ ಧ್ವಂಸನಸ್ಮಿತ ಭಜ ಸಖೇ ಭವತ್ ಕಿಂಕರೀಸ್ಮನೋ ಜಲರುಹಾನನಂ ಚಾರುದರ್ಶಯೇ. ಗೋಕುಲವಾಸಿಗಳ ಪೀಡೆಯನ್ನು ಪರಿಹರಿಸತಕ್ಕವನೇ, ವೀರನೇ,
ನಿನ್ನವರಾದ ಗೋಪಿಯರ ಗರ್ವವನ್ನು ಕ್ಷಣ ಮಾತ್ರದಲ್ಲಿ ಧ್ವಂಸ ಮಾಡುವ ಕಿರು ನಗೆಯುಳ್ಳವನೇ, ಸೇವಕಿಯರಾದ ನಮ್ಮನ್ನು ಅಂಗೀಕರಿಸು, ದೂರೀಕರಿಸಬೇಡ. ಅಬಲೆಯನಾದ ನಮಗೆ ನಿನ್ನ ಮುಖಾರವಿಂದವನ್ನು ತೋರಿಸು. ಪ್ರಣತ ದೇಹಿನಾಂ ಪಾಪಕರ್ಷಣಂ ತೃಣಚರಾನುಗಂ ಶ್ರೀನಿಕೇತನಂ ಫಣಿಫಣಾರ್ಪಿತಂ ತೇ ಪದಾಂಬುಜಂ ಕೃಣುಕುಚೇಶು ನ ಕ್ರಂಧಿ ಹೃಚ್ಛಯಂ. ಪ್ರಿಯಕರನೆ, ಶರಣಾಗತರಾದವರ ಪಾಪವನ್ನು ಹೋಗಲಾಡಿಸುವ, ಹುಲ್ಲು ತಿನ್ನುವ ಹಸುಗಳನ್ನು ಅನುಸರಿಸಿ ಹೋಗುವ, ಸೌಂದರ್ಯಕ್ಕೂ ಮಾಧುರ್ಯಕ್ಕೂ ಸ್ಥಾನವಾಗಿರುವ ಕಾಳಿಯನ ಕೆಡೆಗಳನ್ನು ಮೆಟ್ಟಿ ಅನುಗ್ರಹಿಸಿದ ದಿವ್ಯವಾದ ನಿನ್ನ ಪಾದ ಪಂಕಜಗಳನ್ನು ನಮ್ಮ ಕುಚಮಂಡಲದ ಮೇಲಿರಿಸಿ ನಮ್ಮ ಹೃದಯದಲ್ಲಿ ಅಡಗಿರುವ ಕಾಮಾಗ್ನಿಯನ್ನು ಶಾಂತಗೊಳಿಸು. ಮಧುರಯಾಗಿರ ವಲ್ಗುವಾಕ್ಯಯ ಬುಧ ಮನೋಜ್ಞಯ ಪುಷ್ಕರೇಕ್ಷಣ ವಿಧಿಕರೀರಿಮಾ ವೀರಮುಹ್ಯತಿ ಅಧರಸೀಧುನಾ ಪ್ಯಾಯಯಸ್ವನ. ಕಮಲನೇತ್ರನೇ, ನಿನ್ನ ಮಾತು ಅದೆಷ್ಟು ಮಧುರವಾಗಿದೆ. ಆ ಮಾತಿನಲ್ಲಿರುವ ಒಂದೊಂದು ಶಬ್ದವು, ಒಂದೊಂದು ಅಕ್ಷರವು, ಒಂದೊಂದು ವಾಕ್ಯವು ಮಧುರಾತಿ ಮಧುರವಾಗಿದೆ. ದೊಡ್ಡ ದೊಡ್ಡ ವಿದ್ವಾಂಸರಿಗೂ ನಿನ್ನ ಮಾತುಗಳು ಮನೋಜ್ಞವಾಗಿವೆ. ನಿನ್ನ ಅಂತಹ ಸುಮಧುರವಾದ ಚೆನ್ನುಡಿಗಳ ರಸಾಸ್ವಾದನೆ ಮಾಡುತ್ತಾ ಮೋಹಗೊಂಡು ನಿನ್ನ ಸೇವಕಿಯರಾಗಿರುವ ನಮಗೆ ನಿನ್ನ ಅಧರಾಮೃತವನ್ನು ಪಾನ ಮಾಡಿಸಿ ನಮ್ಮನ್ನು ತೃಪ್ತಿಗೊಳಿಸು. ತವ ಕಥಾಮೃತಂ ತಪ್ತ ಜೀವನಂ ಕವಿಭಿರೀಡಿತಂ ಕಲ್ಮಷಾಪಹಂ ಶ್ರವಣ ಮಂಗಲಂ ಶ್ರೀಮದಾತತಂ ಭುವಿ ಗೃಣಂತಿ ತೇ ಭೂರಿದ ಜನಾ. ಪ್ರಭುವೆ, ನಿನ್ನ ಲೀಲೆಯ ಕಥಾಪ್ರಸಂಗಗಳು ಅಮೃತ ಸ್ವರೂಪಗಳೇ ಆಗಿವೆ. ವಿರಹದಿಂದ ಪರಿತಪಿಸುತ್ತಿರುವವರಿಗೆ ಆ ನಿನ್ನ ಕಥಾಪ್ರಸಂಗಗಳು ಜೀವನ ಸ್ವರೂಪವೇ ಆಗುತ್ತವೆ. ವಿರಹಿಗಳಿಗೆ ಅದನ್ನು ಬಿಟ್ಟು ಬೇರೇನೂ ಬೇಕಾಗುವುದಿಲ್ಲ. ದೊಡ್ಡ ದೊಡ್ಡ ಜ್ಞಾನಿಗಳು ಮತ್ತು ಮಹಾ ಕವಿಗಳು ನಿನ್ನ ಚರಿತಾಮೃತವನ್ನು ಹಾಡಿ ಹೊಗಳಿದ್ದಾರೆ. ಚರಿತಾಮೃತದ ಶ್ರವಣ ಮಾತ್ರದಿಂದಲೇ ಪಾಪವು ಪರಿಹಾರವಾಗುತ್ತದೆ, ಸುಖ ಸಂಪತ್ತುಗಳು ಪ್ರಾಪ್ತವಾಗುತ್ತವೆ. ನಿನ್ನ ಕಥಾಮೃತವನ್ನು ಲೋಕದಲ್ಲಿ ಯಾರು ಪಾನ ಮಾಡುವರೋ ಅಂತಹವರು ಹಿಂದಿನ ಜನ್ಮದಲ್ಲಿ ಬಹಳ ದಾನಗಳನ್ನು ಮಾಡಿದವರಾಗಿರುತ್ತಾರೆ. ಆ ಪುಣ್ಯದಿಂದ ಅವರಿಗೆ ನಿನ್ನ ಕಥಾಮೃತವನ್ನು ಈಗ ಸವಿಯುವ ಯೋಗ ಉಂಟಾಗಿದೆ. ಪ್ರಹಸಿತಂ ಪ್ರಿಯ ಪ್ರೇಮ ವೀಕ್ಷಣಂ ವಿಹರಣಂ ಚತೆ ಧ್ಯಾನ ಮಂಗಲಂ ರಹಸಿ ಸಂವಿದೋ ಯಾ ಹೃದಯ ಸ್ಪೃಶ ಕುಹಕ ನೋಮನ ಕ್ಷೋಭಯಂತಿ. ಮಾಯಾವಿಯೇ, ಪ್ರಾಣಪ್ರಿಯನೇ, ನಿನ್ನ ಪ್ರೇಮಪೂರ್ಣವಾದ ನಗು, ಪ್ರೇಮಪೂರ್ಣವಾದ ನೋಟ, ನಾನಾ ಬಗೆಯ ಕ್ರೀಡೆಗಳು ಇವೆಲ್ಲವನ್ನೂ ಸ್ಮರಿಸಿಕೊಂಡು ನಾವು ಆನಂದ ಪಡುತ್ತಿದ್ದೆವು. ನಿನ್ನನ್ನು ಧ್ಯಾನಿಸುವುದೇ ಮಂಗಳದಾಯಕವಾದುದು. ನಮ್ಮ ಧ್ಯಾನದ ಫಲವಾಗಿ ನೀನೇ ನಮ್ಮ ಬಳಿಗೆ ಬಂದೆ. ಏಕಾಂತದಲ್ಲಿ ನಮ್ಮೊಡನೆ ಹೃದಯ ಸ್ಪರ್ಶಿಯಾದ ವಿನೋದದ ಮಾತುಗಳನ್ನಾಡಿದೆ. ಅದೆಲ್ಲವನ್ನೂ ಈಗ ನೆನೆಸಿಕೊಂಡರೆ ನಮ್ಮ ಮನಸ್ಸು ಕ್ಷೋಭೆಗೊಳ್ಳುತ್ತದೆ. ಚಲಸಿ ಯದ್ವೃಜಾ ಚಾರಯನ್ ಪಶು ನಲಿನ ಸುಂದರಂ ನಾಥತೆ ಪದಂ ಶಿಲತೃಣಾಂಗುರೈ ಸೀದತೀತಿನ ಕಲಿಲತಾಮನ ಕಾಂತಗಚ್ಚತಿ. ಪ್ರಾಣನಾಥನೇ, ನಿನ್ನ ಚರಣ ಕಮಲಗಳು ಕಮಲಕ್ಕಿಂತಲೂ ಸುಂದರವಾಗಿಯೂ ಸುಕೋಮಲವಾಗಿಯೂ ಇವೆ. ನೀನು ಹಸುಗಳನ್ನು ಹೊಡೆದುಕೊಂಡು ವ್ರಜದಿಂದ ಹೊರಟೊಡನೆಯೇ ನಮಗೆ ನಿನ್ನ ಮೃದುವಾದ ಕಾಲುಗಳ ಯೋಚನೆಯೇ. ಹಾದಿಯಲ್ಲಿರುವ ನೊರಜು ಕಲ್ಲುಗಳಿಂದ, ಹುಲ್ಲಿನ ಕೂಳೆಗಳಿಂದಲೂ ನಿನ್ನ ಮೃದುವಾದ ಕಾಲುಗಳಿಗೆ ಎಷ್ಟು ನೋವಾಗುವುದೋ ಎಂದು ನಾವು ಪರಿತಪಿಸುತ್ತಿರುತ್ತೇವೆ. ನಮ್ಮ ಮನಸ್ಸು ಬಹಳವಾಗಿ ಕಳವಳಿಸುತ್ತದೆ. ದಿನ ಪರೀಕ್ಷೆಯೇ ನೀಲಕುಂತಲೈರ್ವನರುಹಾನನಂ ಬಿಭ್ರದಾವ್ರತಂ ಘನರಜಸ್ಖಲಂ ದರ್ಶಯನ್ಮುಹುರ್ ಮನಸ್ಸಿನ ಸ್ಮರಂ ವೀರಯಚ್ಛಸಿ. ಸಾಯಂಕಾಲವಾಗುತ್ತಲೇ ನೀನು ಹಸುಗಳೊಡನೆ ವ್ರಜಕ್ಕೆ ಹಿಂದಿರುಗುವಾಗ ನಿನ್ನ ಸುಂದರವಾದ ಮುಖಕಮಲವು ಕಪ್ಪಾದ ಗೊಂಗುರು ಕೂದಲುಗಳಿಂದಲೂ ಗೋಧೂಳಿಯಿಂದಲೂ ವ್ಯಾಪ್ತವಾಗಿ ಅತ್ಯಂತ ಶೋಭಾಯಮಾನವಾಗಿ ಕಾಣುತ್ತದೆ. ಅಂತಹ ಸುಂದರ ಮುಖಾರವಿಂದವನ್ನು ತೋರುತ್ತಾ ನೀನು ನಮ್ಮ ಮನಸ್ಸಿನಲ್ಲಿ ಕಾಮಾಗ್ನಿಯನ್ನು ಕೆರಳಿಸುವೆ.
ಪ್ರಣತ ಕಾಮದಂ ಪದ್ಮಜಾರ್ಚಿತಂ ಧರಣಿ ಮಂಡನಂ ಧ್ಯೇಯಮಾಪದಿ ಚರಣ ಪಂಕಜಂ ಶಂತಮಂಚತೆ ರಮಣ ನಸ್ತನೇಶ್ವರ್ಪಯಾದಿಹನ್. ಪ್ರಿಯತಮನೇ, ನೀನೊಬ್ಬನೇ ನಮ್ಮ ಸಮಸ್ತವಾದ ಪೀಡೆಗಳನ್ನು ಪರಿಹರಿಸಲು ಸಮರ್ಥನಾಗಿರುವೆ. ನಿನ್ನ ಚರಣ ಕಮಲಗಳು ಶರಣಾಗತರಾದ ನಿನ್ನ ಭಕ್ತರಿಗೆ ಸಮಸ್ತವಾದ ಕಾಮನೆಗಳನ್ನು ಪೂರ್ಣಗೊಳಿಸಿಕೊಡುತ್ತವೆ. ಲಕ್ಷ್ಮಿಯಿಂದ ಮತ್ತು ಬ್ರಹ್ಮನಿಂದ ಅರ್ಚಿಸಲ್ಪಡುವ ದಿವ್ಯ ಪಾದಗಳವು. ನಿನ್ನ ಚರಣಾರವಿಂದಗಳು ಭೂಮಂಡಲಕ್ಕೆ ಅಲಂಕಾರಪ್ರಾಯವಾಗಿವೆ. ಆಪತ್ತಿನ ಸಮಯದಲ್ಲಿ ನಿನ್ನ ಪಾದಾರವಿಂದಗಳನ್ನು ಧ್ಯಾನಿಸಿದರೆ ಸಮಸ್ತವಾದ ಆಪತ್ತುಗಳು ದೂರವಾಗುತ್ತವೆ. ಅಂತಹ ಕಲ್ಯಾಣ ಸ್ವರೂಪವಾದ ನಿನ್ನ ಚರಣಕಮಲಗಳನ್ನು ನಮ್ಮ ವಕ್ಷಸ್ಥಳದಲ್ಲಿರಿಸಿ ನಮ್ಮ ಹೃದಯದಲ್ಲಿರುವ ವಿರಹ ವೇದನೆಯನ್ನು ಶಾಂತಗೊಳಿಸು. ಸುರತವರ್ಧನಂ ಶೋಕನಾಶನಂ ಸ್ವರಿತ ವೇಣುನಾ ಸುಷ್ಟುಚುಂಬಿತಂ ಇತರ ರಾಗವಿಸ್ಮಾರಣಂ ನೃಣಾಂ ವಿತರ ವೀರನ ಸ್ಥೇಧರಾಮೃತಂ. ಪ್ರಿಯಕರನೆ, ರತಿಕ್ರೀಡೆಯ ಅಭಿಲಾಷೆಯನ್ನು ಹೆಚ್ಚಿಸುವಂತೆಯೂ ವಿರಹ ದುಃಖವನ್ನು ಕಳೆಯುವಂತೆಯೂ ನುಡಿಸಲ್ಪಡುವ ಕೊಳಲಿನಿಂದ ಚೆನ್ನಾಗಿ ಮುತ್ತಿಕ್ಕಲ್ಪಡುವ ಮತ್ತು ಒಮ್ಮೆ ಪಾನ ಮಾಡಿದ ಮನುಷ್ಯರಿಗೆ ಇತರ ಭೋಗವಸ್ತುಗಳ ಮೇಲಿನ ಆಸೆಯನ್ನು ತೊರೆಯುವಂತೆ ಮಾಡುವ ಸುಕೋಮಲವಾದ ಮಧುರವಾದ ನಿನ್ನ ಅಧರಾಮೃತದ ರಸವನ್ನು ನಮಗೆ ದಯಪಾಲಿಸು. ಅಟತಿ ಯದ್ಭವಾ ನನ್ಹಿ ಕಾನನಂ ತ್ರುಟಿರ್ಯುಗಾಯತೆ ತ್ವಾಮಪಶ್ಯತಾಂ ಕುಟಿಲ ಕುಂತಲಂ ಶ್ರೀಮುಖಂಚತೆ ಜಡವುದೀಕ್ಷತಾಂ ಪಕ್ಷಕೃದೃಶಾಂ. ಪ್ರಾಣಪ್ರಿಯನೇ, ಹಗಲಿನಲ್ಲಿ ನೀನು ಹಸುಗಳನ್ನು ಮೇಯಿಸಲು ಕಾಡಿಗೆ ಹೋಗುವೆ. ಆ ಸಮಯದಲ್ಲಿ ನಿನ್ನನ್ನು ಕಾಣದ ನಮಗೆ ಒಂದೊಂದು ಕ್ಷಣವೂ ಒಂದೊಂದು ಯುಗವಾಗಿ ಕಾಣುತ್ತವೆ. ಹಗಲು ಮುಗಿಯಲೇ ಇಲ್ಲವಲ್ಲ, ಪ್ರಿಯಕರನನ್ನು ಕಾಣಲೇ ಇಲ್ಲವಲ್ಲ ಎಂದು ಬಹಳವಾಗಿ ತವಕಿಸುತ್ತಿರುತ್ತೇವೆ. ಸಾಯಂಕಾಲವಾಗುತ್ತಲೇ ಕೊಂಕಾದ ಮುಂಗುರುಳಿಂದ ಸಮಲಂಕೃತವಾದ ನಿನ್ನ ಸುಂದರವಾದ ಮುಖವನ್ನು ನೋಡುವಾಗ ರೆಪ್ಪೆಗಳು ಕ್ಷಣ ಕ್ಷಣಕ್ಕೂ ಮುಚ್ಚಿಕೊಳ್ಳುತ್ತಾ ನಿನ್ನನ್ನು ಎವೆಯಕ್ಕದೆ ನೋಡಲು ಅಡ್ಡಿಯನ್ನುಂಟು ಮಾಡುತ್ತವೆ. ನಿಶ್ಚಯವಾಗಿಯೂ ನಿನ್ನ ದರ್ಶನಕ್ಕೆ ತಡೆಯನ್ನುಂಟು ಮಾಡುವ ರೆಪ್ಪೆಗಳನ್ನು ಸೃಷ್ಟಿಸಿದ ಬ್ರಹ್ಮನು ಮೂರ್ಖನಲ್ಲವೇ? ಪತಿಸುತಾನ್ವಯ ಭ್ರಾತೃಬಾಂಧವ ನತಿ ವಿಲಂಘ್ಯತೆ ಅಚ್ಯುತಾಗತ ಗತಿವಿದಸ್ತವೋದ್ಗೀತ ಮೋಹಿತ ಕಿತವಯೋಷಿತ ಕಸ್ತ್ಯಜೇನ್ನಿಶಿ. ಕಪಟಿಯಾದ ಅಚ್ಯುತನೇ, ಕಪಟನಾಟಕ ಸೂತ್ರಧಾರಿಯೇ, ನಾವು ನಮ್ಮ ಪತಿ ಪುತ್ರರನ್ನು, ಸಹೋದರರನ್ನು, ಬಂಧುಗಳನ್ನು, ಕುಲ ಪರಿವಾರದವರನ್ನು ಪರಿತ್ಯಾಗ ಮಾಡಿ ಅವರ ಆಜ್ಞೆಯನ್ನು ಉಲ್ಲಂಘಿಸಿ ನಿನ್ನ ವೇಣುಗಾನದಿಂದ ಆಕರ್ಷಿಸಲ್ಪಟ್ಟವರಾಗಿ ಕೊಳಲಿನ ಧ್ವನಿಯಿಂದಲೇ ನೀನು ಇಲ್ಲಿರುವೆ ಎಂಬುದನ್ನು ತಿಳಿದುಕೊಂಡು ಆ ಧ್ವನಿಯನ್ನೇ ಅನುಸರಿಸಿ ನಿನ್ನ ಬಳಿಗೆ ಬಂದೆವು. ಆದರೆ ಪ್ರೇಮದ ಲಾಲಸೆಯಿಂದ ಬಂದ ಹೆಂಗಸರನ್ನು ರಾತ್ರಿಯ ವೇಳೆಯಲ್ಲಿ ನೀನಲ್ಲದೆ ಬೇರೆ ಯಾರು ತಾನೇ ತ್ಯಜಿಸಿ ಹೋಗುತ್ತಾರೆ? ರಹಸಿ ಸಂವಿಧಂ ಹೃಚ್ಛಯೋದಯಂ ಪ್ರಹಸಿತಾನನಂ ಪ್ರೇಮ ವೀಕ್ಷಣಂ ಬೃಹದುರಶ್ರಿಯೋ ವೀಕ್ಷ್ಯಧಾಮತೆ ಮುಹೃತಿ ಸ್ಪೃಹ ಮುಖ್ಯತೆ ಮನ. ನೀನು ಏಕಾಂತದಲ್ಲಿ ನಮ್ಮೊಡನೆ ಹೇಳುತ್ತಿದ್ದ ಕಾಮ ಪ್ರಚೋದಕವಾದ ಸರಸ ಸಲ್ಲಾಪದ ಮಾತುಗಳನ್ನು, ಪ್ರೇಮಪೂರ್ವಕವಾದ ನಿನ್ನ ವೀಕ್ಷಣವನ್ನು, ಮಂದಹಾಸದಿಂದ ಕೂಡಿದ ನಿನ್ನ ಸುಂದರವಾದ ಮುಖಾರವಿಂದವನ್ನು, ಲಕ್ಷ್ಮಿಗೆ ನಿವಾಸ ಸ್ಥಾನವಾದ ನಿನ್ನ ವಿಶಾಲವಾದ ವಕ್ಷಸ್ಥಳವನ್ನು ಸ್ಮರಿಸಿಕೊಂಡು ಮುಗ್ಧವಾದ ನಮ್ಮ ಮನಸ್ಸು ನಿನ್ನನ್ನು ಪುನಃ ಸೇರಲೇಬೇಕೆಂದು ಬಹಳವಾಗಿ ತವಕಿಸುತ್ತಿದೆ. ವ್ರಜವನೌಕಸಾಂ ವ್ಯಕ್ತಿರಂಗತೆ ವೃಜಿನ ಹಂತ್ರ್ಯಲಂ ವಿಶ್ವಮಂಗಲಂ ತ್ಯಜಮನಾಕ್ಷನ ಸ್ವಸ್ಮೃಹಾತ್ಮನಾಂ ಸ್ವಜನ ಹೃದೃಜಾಂ ಯನ್ಯಶೋದನಂ. ಪ್ರಿಯಕರನೆ, ನಿನ್ನ ಈ ಅವತಾರವು ಗೋಕುಲವಾಸಿಗಳ ದುಃಖವನ್ನು ತಾಪವನ್ನು ವಿನಾಶಗೊಳಿಸುವುದಾಗಿದೆ. ವಿಶ್ವಕ್ಕೆ ಮಂಗಳವನ್ನು ಉಂಟು ಮಾಡುವ ಸಲುವಾಗಿಯೂ ಈ ನಿನ್ನ ಅವತಾರವಾಗಿದೆ. ನಾವು ವ್ರಜವಾಸಿಗಳೇ ಆಗಿದ್ದೇವೆ. ನಿನ್ನನ್ನು ಸೇರಬೇಕೆಂಬ ಆಸೆಯನ್ನೇ ಮನಸ್ಸಿನಲ್ಲಿ ತುಂಬಿಕೊಂಡು ಮಾನಸಿಕವಾದ ರೋಗದಿಂದ ನರಳುತ್ತಿದ್ದೇವೆ. ಅಂತಹ ವಿರಹ ರೋಗ ಪರಿಹಾರಕವಾದ ಯಾವುದಾದರೂ ಔಷಧಿಯನ್ನು ಕೊಟ್ಟು ಕಾಪಾಡು. ಯತ್ತೇ
ಸುಜಾತ ಚರಣಾಂಬುರ್ಹಂ ಸ್ತನೇಷು ಭೀತಾಶನೈ ಪ್ರಿಯದಧೀಮಹಿ ಕರ್ಕಶೇಷು ತೇನಾಟವೇ ಮಟಸಿ ತದ್ವ್ಯಧತೆ ನ ಕಿಂಸ್ವಿತ್ ಕೂರ್ಪಾದಿಭಿರ್ಭ್ರಮತಿಭಿರ್ಭವದಾಯುಷಾಂ ನಃ. ಪ್ರಾಣಕಾಂತನೇ, ನಿನ್ನ ಚರಣಕಮಲವು ಕಮಲ ಪುಷ್ಪಕ್ಕಿಂತಲೂ ಸುಕೋಮಲವಾಗಿದೆ. ಅಂತಹ ಸುಕೋಮಲವಾದ ಚರಣ ಕಮಲಗಳನ್ನು ನಾವು ನಮ್ಮ ಕಠಿಣವಾದ ಸ್ತನಗಳ ಮೇಲೆ ಇಟ್ಟುಕೊಳ್ಳುವಾಗ ಆ ಪಾದಾರವಿಂದಗಳಿಗೆ ಎಲ್ಲಿ ನೋವಾಗುವುದೋ ಎಂಬ ಭೀತಿಯಿಂದ ಮೆಲ್ಲ ಮೆಲ್ಲನೆ ಇಟ್ಟುಕೊಳ್ಳುತ್ತೇವೆ. ಈ ಘೋರ ರಾತ್ರಿಯಲ್ಲಿ, ಈ ಘೋರ ಅರಣ್ಯದಲ್ಲಿ ನೀನು ಅದೇ ಸುಕೋಮಲವಾದ ಚರಣಾರವಿಂದಗಳ ಮೂಲಕವಾಗಿಯೇ ನಮ್ಮಿಂದ ತಪ್ಪಿಸಿಕೊಂಡು ಓಡಾಡುತ್ತಿರುವೆ. ಕಾಡಿನಲ್ಲಿರುವ ಕಲ್ಲು ಮುಳ್ಳುಗಳಿಂದ ನಿನ್ನ ಸುಕೋಮಲವಾದ ಪಾದಪದ್ಮಗಳಿಗೆ ನೋವಾಗುತ್ತಿಲ್ಲವೇ? ಇದನ್ನು ನೆನೆದೊಡನೆಯೇ ನಿನ್ನಲ್ಲಿಯೇ ಪ್ರಾಣಗಳನ್ನಿಟ್ಟುಕೊಂಡಿರುವ ನಮಗೆ ಬುದ್ಧಿ ಭ್ರಮಣೆಯಾಗಿ ಬಿಡುತ್ತದೆ. ಪ್ರಾಣನಾಥನೇ, ನಮ್ಮ ಜೀವನವು ನಿನಗಾಗಿಯೇ ಮುಡುಪಾಗಿದೆ. ನಿನ್ನ ಸೇವೆಗಾಗಿಯೇ ನಮ್ಮನ್ನು ಅರ್ಪಿಸಿಕೊಂಡು ಬಿಟ್ಟಿದ್ದೇವೆ. ದರ್ಶನವಿತ್ತು ಕಾಪಾಡು ಎಂದು ಗೋಪಿಯರು ಶ್ರೀಕೃಷ್ಣನಲ್ಲಿ ಹೇಳಿಕೊಳ್ಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಪೂರ್ವಾರ್ಧದಲ್ಲಿ 31ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.